ಅಫಜಲ್ಪುರ ಚುನಾವಣಾ ರಣಕಣ ರಂಗೇರಿದೆ. ಅಫ್ಕೋರ್ಸ್ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಕೂಡ ಈಗ ರಂಗೇರ್ತಾ ಇದ್ದಾವೆ. ಆದರೆ ಇಲ್ಲಿ ಮ್ಯಾಟ್ರ್ ಏನು, ಸದ್ಯದ ಸಮಾಚಾರ ಏನು ನೋಡ್ತಾ ಹೋಗೋಣ. ಅಫಜಲ್ಪುರ ಚುನಾವಣಾ ರಣಕಣದಲ್ಲಿ ಗುತ್ತೇದಾರ್ ಸಹೋದರರ ನಡುವೆ ತೀವ್ರವಾದಂಥ ಹೋರಾಟ ನಡೀತಾ ಇದೆ, ಫೈಟ್ ನಡೀತಾ ಇದೆ. ಯಾರ್ಯಾರ ನಡುವೆ? ಮಲ್ಲಿಕಯ್ಯ ಗುತ್ತೇದಾರ್ ವರ್ಸಸ್ ನಿತಿನ್ ಗುತ್ತೇದಾರ್ ಮಧ್ಯೆ, ಸಹೋದರರ ನಡುವೆ ಫೈಟ್ ನಡೀತಾ ಇದೆ. ಬಿಜೆಪಿಯಿಂದ ಮಲ್ಲಿಕಯ್ಯ ಗುತ್ತೇದಾರ್ ಕಣಕ್ಕೆ ಇಳಿತಾ ಇದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ನಿತಿನ್ ಗುತ್ತೇದಾರ್ ತಮ್ಮ ಸ್ಪರ್ಧೆಗೆ, ತಮ್ಮ ವ್ಯಕ್ತಿತ್ವವನ್ನು ಸ್ಪರ್ಧೆಗೊಡ್ತಾ ಇದ್ದಾರೆ. ನಿತಿನ್ ನಿವಾಸಕ್ಕೆ ಭೇಟಿ ನೀಡ್ತಾ ಇದ್ರು ಮಲ್ಲಿಕಯ್ಯ ಗುತ್ತೇದಾರ್, ಬೆಂಬಲ ನೀಡುವಂತೆ ಕೇಳಿಕೊಂಡಿದ್ದಾರೆ ಮಲ್ಲಿಕಯ್ಯ ಗುತ್ತೇದಾರ್. ಮಲ್ಲಿಕಯ್ಯ ಗುತ್ತೇದಾರ್ ಮಾತಿಗೆ ಒಪ್ತಾ ಇಲ್ಲ ನಿತಿನ್ ಗುತ್ತೇದಾರ್. ಅಯ್ಯೋ, ನನಗೂ ಶಕ್ತಿ ಇದೆ ಕಣಯ್ಯ, ನಾನು ನಿಲ್ತೀನಿ, ಪಕ್ಷೇತರನಾಗಿ ಸ್ಪರ್ಧೆ ಮಾಡ್ತೀನಿ ಅಭ್ಯರ್ಥಿಯಾಗಿ ಅನ್ನುವ ಥರದಲ್ಲಿ ಮಾತನಾಡಿದ್ದಾರೆ. ಅಥವಾ ಆ ರೀತಿ ನಡೆ ನುಡಿ ಪ್ರದರ್ಶನ ಆಗಿದೆ, ಆಶೀರ್ವಾದ ಮಾಡಿ ಅಂತ ನಿತಿನ್ ಗುತ್ತೇದಾರ್ ಕೇಳಿದ್ದಾರೆ. ಮಲ್ಲಿಕಯ್ಯ ಗುತ್ತೇದಾರ್ ನಿತಿನ್ ನಡುವಿನ ಸಂಧಾನ ಸಫಲ ಆಗಿಲ್ಲ. ಅಫಜಲ್ಪುರದಲ್ಲಿ ಸಹೋದರರ ನಡುವೆ ಹೋರಾಟ. ಓಕೆ, ಓಕೆ. ಅನಿಲ್ ಸ್ವಾಮಿ ನನ್ನ ಸಹೋದ್ಯೋಗಿ, ನಮ್ಮ ಪ್ರತಿನಿಧಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ. ಅನಿಲ್, ಗುತ್ತೇದಾರ್ ಸಹೋದರರ ನಡುವೆ ಇದು ಗುದ್ದಾಟುವ ಪ್ಲ್ಯಾಂಡ್? ಪಕ್ಷೇತರರಾಗಿ ನಿತಿನ್ ಗುತ್ತೇದಾರ್ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಕಾರಣ ಏನು? ಮಲ್ಲಿಕಯ್ಯ ಗುತ್ತೇದಾರ್ ಇದನ್ನು ನಿರೀಕ್ಷೆ ಮಾಡಿರಲಿಲ್ವಾ? ಅವರ ನಡುವೆ ನಡೆದಂಥ ಸಂಭಾಷಣೆ ಏನು, ಅವರ ಇಂಟೆನ್ಷನ್ ಏನು, ಅವರ ಕಾರ್ಯತಂತ್ರಗಳೇನು, ಏನಾದರೂ ಗೊತ್ತಾಗ್ತಾ ಇದೆಯಾ? ಎನಿ ಕ್ಲೂಸ್? ಇದೊಂದು ಅಫಜಲ್ಪುರ ವಿಧಾನಸಭಾ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಏನೊಂದು ಪ್ರತಿ ಏನು ಚುನಾವಣೆಯಲ್ಲೂ ಕೂಡ ಜಿದ್ದಾಜಿದ್ದು ಏರ್ಪಡೆ ಅಂತ ಹೇಳಬಹುದು. ಪ್ರತಿ ವರ್ಷ ಕೂಡ ಏನೊಂದು ಗುತ್ತೇದಾರ್ ಮನೆತನ ಇದೆ, ಗುತ್ತೇದಾರ್ ಮನೆತನದಿಂದ ಒಬ್ಬರೇ ಒಬ್ಬ ವ್ಯಕ್ತಿ ಕೂಡ ಒಂದು ಒಬ್ಬರೇ ವ್ಯಕ್ತಿ ಏನೊಂದು ಚುನಾವಣೆಗೆ ನಿಲ್ಲುತ್ತಿದ್ದರು. ಈ ಒಂದು ಚುನಾವಣೆಯಲ್ಲಿ ನಿಲ್ಲುವ ಗುತ್ತೇದಾರ್ ಕುಟುಂಬದ ವ್ಯಕ್ತಿಗೆ ಅವರ ಸಹೋದರ ಆಗಿರ್ಬೋದು, ಅವರ ಕುಟುಂಬದವರು ಆಗಿರ್ಬೋದು, ಅವರ ಬೆಂಬಲಿಗರಾಗಿರ್ಬೋದು, ಹೀಗೆ ಬೆಂಬಲ ಕೊಡ್ತಾ ಬಂದಿದ್ದರು. ಆದ್ರೆ ಈ ಬಾರಿ ಏನೊಂದು ಅಫಜಲ್ಪುರ ವಿಧಾನಸಭಾ ಮತಕ್ಷೇತ್ರದಿಂದ ಮಲ್ಲಿಕಯ್ಯ ಗುತ್ತೇದಾರ್ ಕಣಕ್ಕೆ ಇಳಿದಿದ್ದಾರೆ. ಇವರ ಜೊತೆ ಅವರ ನಿತಿನ್ ಗುತ್ತೇದಾರ್ ಸಹ ಒಂದು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಾರೆ ಅಂತ ಹೇಳಬಹುದು. ಈ ಬಾರಿ ನೀನು ಚುನಾವಣೆಗೆ ನಿಲ್ಲಬೇಡ, ಇದೊಂದು ಸಲ ನಾನು ಒಂದು ಶಾಸಕನಾಗಬೇಕು ಮತ್ತು ಸಚಿವನಾಗಬೇಕು, ಹೀಗಾಗಿ ನೀನು ಪಕ್ಷೇತರ ಅಭ್ಯರ್ಥಿಯಾಗಿ ಬೇಡ, ಮುಂದಿನ ಏನೊಂದು 2028 ಚುನಾವಣೆಯಲ್ಲಿ ನಿನ್ನನ್ನೇ ಏನೊಂದು ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸುತ್ತೇನೆ ಅಂತ ಒಂದು ಸಹೋದರ ನಿತಿನ್ ಗುತ್ತೇದಾರ್ಗೆ ಮಲ್ಲಿಕಯ್ಯ ಗುತ್ತೇದಾರ್ ಕೂಡ ಮನವಿ ಮಾಡಿದ್ರು. ಇದರ ಜೊತೆಗೆ ನಿನ್ನೆ ಏನೊಂದು ನಿತಿನ್ ಗುತ್ತೇದಾರ್ ಮನೆಗೆ ಅವರ ಹಿರಿಯ ಸಹೋದರ ಅಂತ ಮಲ್ಲಿಕಯ್ಯ ಗುತ್ತೇದಾರ್ ಕೂಡ ಭೇಟಿ ನೀಡಿ ಸಂಧಾನ ಮಾಡಲು ಕೂಡ ಮುಂದಾಗಿದ್ದರು. ಚುನಾವಣಾ ಕಣದಿಂದ ಹಿಂದೆ ಸರಿ ಅಂತ ಅನ್ನೋ ಮಾತು ಕೂಡ ಹೇಳಿದ್ರು. ಆದ್ರೆ ನಿತಿನ್ ಗುತ್ತೇದಾರ್ ಮಾತ್ರ ಏನೊಂದು ಮಲ್ಲಿಕಯ್ಯ ಗುತ್ತೇದಾರ್ ಅವರ ಮಾತಿಗೆ ಏನೊಂದು ತಿರಸ್ಕಾರ ಮಾಡಿದ್ರೆ ಅಂತ ಹೇಳಬಹುದು. ನಾನು ನನಗೆ ಅಪಾರ ಬೆಂಬಲ ಕೂಡ ಇದೆ ಕ್ಷೇತ್ರದಲ್ಲಿ, ನಾನು ಪಕ್ಷೇತರನಾಗಿ ನಿಲ್ತೇನೆ, ನೀವು ಯಾವುದೇ ಕಾರಣಕ್ಕೂ ನನ್ನನ್ನ ಚುನಾವಣಾ ಕಣದಿಂದ ಹಿಂದೆ ಸರಿಯಲು ಹೇಳಬೇಡಿ ಅಂತ ಕೂಡ ಒಂದು ಸ್ಪಷ್ಟವಾದಂತ ಮಾತನ್ನ ಮಲ್ಲಿಕಯ್ಯ ಗುತ್ತೇದಾರ್ಗೆ ಹೇಳಿದ್ದಾರೆ ಅಂತ ಹೇಳಬಹುದು. ಹೀಗಾಗಿ ಅಫಜಲ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಗುತ್ತೇದಾರ್ ಸಹೋದರ ನಡುವಿನ ಕಾಳಗ ಮತ್ತಷ್ಟು ಏನೊಂದು ದಿನೇ ದಿನೇ ತಿರುವು ಪಡೆದುಕೊಳ್ಳುತ್ತೆ ಅಂತ ಹೇಳಬಹುದು. ಹೀಗಾಗಿ April 19 ನಿತಿನ್ ಗುತ್ತೇದಾರ್ ಅವರು ನಾಮಪತ್ರ ಸಲ್ಲಿಸಲಿದ್ದಾರೆ ಪಕ್ಷೇತರ ಅಭ್ಯರ್ಥಿಗೆ. ಇದರ ಜೊತೆಗೆ April 20 ಮಲ್ಲಿಕಯ್ಯ ಗುತ್ತೇದಾರ್ ಕೂಡ ಪಕ್ಷದ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಲಿದ್ದಾರೆ. ರಾಘವ ಸೂರ್ಯ. ಗಾಟ್ ಇಟ್, ಥ್ಯಾಂಕ್ ಯು ಅನಿಲ್.